ಹಾಯ್ ವೀಕ್ಷಕರೇ, ಇವತ್ತು ನಾನು ಐಸಿರಿ ಕಿಚನಿಂದ ನಿಮಗೊಂದು ಚಿಕನ್ ನಾನ್ ವೆಜ್ ರೆಸಿಪಿನ ಹೇಳ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಎಲ್ಲ ಆಲ್ಮೋಸ್ಟ್ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಇಷ್ಟಪಡುವಂಥ ಒಂದು ರೆಸಿಪಿ ಇದು ಚಿಕನ್ ಕಬಾಬ್. ಅದರಲ್ಲೂ ಇದರ ಸ್ಪೆಷಾಲಿಟಿ ಏನು ಅಂದರೆ ಇದು ದೇಸಿ ಸ್ಟೈಲ್ ಚಿಕನ್ ಕಬಾಬ್. ಅಂದರೆ ಅಂಗಡಿಯಲ್ಲಿ ಸಿಗುವಂಥ ಯಾವುದೇ ರೆಡಿ ಪೌಡರ್ನ ನಾವು ತೊಗೊಂಡಲೇ ಇಲ್ಲಿ ಮನೆಯಲ್ಲಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬಹಳ ಸುಲಭ ರೀತಿಯಲ್ಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಓಕೆ, ಬನ್ನಿ ಈಗ ನಮಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಳ್ಳೋಣ. ನಾನು 3/4 kg ಎಷ್ಟು ಆಗುವಷ್ಟು ಚಿಕನ್ನ ನಾನು ತೊಗೊಂಡಿದ್ದೀನಿ. ಇದು ಕ್ಲೀನಾಗಿ ವಾಶ್ ಮಾಡಿಕೊಂಡು ನಾನು ರೆಡಿ ಇಟ್ಟಿದ್ದೀನಿ ಇದನ್ನು. ಮತ್ತು ನಮಗೆ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರೋ ಐಟಮ್ಸು ಪುದೀನ, ಚಿಲ್ಲಿ ನಿಮಗೆ ಖಾರ ಎಷ್ಟು ಬೇಕು, ಯಾಕಂದರೆ ನಾವು ಅದರ್ ಇಂಗ್ರೀಡಿಯೆಂಟ್ಸು ಖಾರದ ಪುಡಿ ಎಲ್ಲ ಹಾಕೋದ್ರಿಂದ ನೀವು ನೋಡಿಬಿಟ್ಟು ನಾನು ಇಲ್ಲೊಂದು 4 ಚಿಲ್ಲೀಸ್ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅದನ್ನು ನೋಡಿ ನೀವು ತೊಗೋಬೋದು. ಮತ್ತು ಶುಂಠಿ ಬೆಳ್ಳುಳ್ಳಿ ರುಚಿಗೆ ತಕ್ಕಷ್ಟು, ಇದಿಷ್ಟನ್ನ ಗ್ರೈಂಡಿಂಗ್ ಪರ್ಪಸ್ಗೆ. ಅದು ಬಿಟ್ಟರೆ ನಾವು ಇದಕ್ಕೆ ಆ್ಯಡ್ ಮಾಡೋಕ್ಕೆ ಲೆಮನ್ ಬೇಕು, 2 ಎಗ್ ತೊಗೊಂಡಿದ್ದೀನಿ. ಸೊ ಇಷ್ಟು ಗ್ರೈಂಡಿಂಗ್ ಆಯಿತು. ನೆಕ್ಸ್ಟು ಈ ಎಗ್ ಮತ್ತು ಲೆಮನ್ ಜೊತೆಗೆ ನಾವು ಈ ಚಿಕನ್ಗೆ ಇಲ್ಲಿ ನಾನು 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮತ್ತು ಅಷ್ಟೇ ರೇಷಿಯೋಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಅಷ್ಟೇ ರೇಷಿಯೋಲಿ ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ವೀಕ್ಷಕರೇ, ನಾನಿಲ್ಲಿ ಇವತ್ತು ಬಳಸಿರುವಂಥದ್ದು ವಿಕಿಫೀಲ್ಡ್ ಕಾರ್ನ್ಫ್ಲೋರ್. ಇದರಲ್ಲಿ ತುಂಬ ಬ್ರ್ಯಾಂಡ್ಸ್ ಇದೆ, ನಿಮಗೆ ಯಾವ್ದು ಬೆಸ್ಟ್ ಬ್ರ್ಯಾಂಡ್ ಅನಿಸುತ್ತೋ ನೀವು ಆ ಕಾರ್ನ್ಫ್ಲೋರ್ನ ತೊಗೋಬೋದು. ಇದೇನೋಕ್ಕೆ ನಾವು ಯೂಸ್ ಮಾಡ್ತೀವಿ ಅಂದರೆ ಈ ಪೌಡರ್ನ ಮೂರನ್ನು ಆ್ಯಡ್ ಮಾಡೋದ್ರಿಂದ ನಮಗೆ ಬೈಂಡಿಂಗು ಆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ಸೊ ದಟ್ ಆ ಪುಡಿ ಒಂದು ಕಡೆ, ಚಿಕನ್ ಒಂದು ಕಡೆ ಆಗೋದಿಲ್ಲ. ಚಿಕನ್ ಜೊತೆ ಬೈಂಡಿಂಗ್ ಚೆನ್ನಾಗಾಗಿ ನಾವು ಕರೆದ್ರೂ ಕೂಡ ಎಣ್ಣೆಯಲ್ಲಿ ಏನು ಬಿಡೋದು ಇದು ಅದ್ರ. ಸೊ ಈ ಬೈಂಡಿಂಗ್ ಪದಾರ್ಥಗಳನ್ನು ಯೂಸ್ ಮಾಡೋದ್ರಿಂದ ನಾವು ಮ್ಯಾರಿನೇಟ್ ಮಾಡಿದಾಗ ಅದು ಎಷ್ಟು ಮಟ್ಟಿಗೆ ಹೊಂದ್ಕೊಂಡಿರುತ್ತಲ್ಲ ಅದೇ ರೀತಿ ನಾವು ಎಣ್ಣೆಯಲ್ಲೂ ಕೂಡ ಅದೇನು ಕೂಡ ಬಿಟ್ಕೊಳ್ಳೋದಿಲ್ಲ ಅದು. ಸೊ ಅದ್ರ ಜೊತೆಗೆ ನಮಗೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಧನಿಯಾ ಪುಡಿ, ಮೆಣಸಿನ ಪುಡಿ, ಮತ್ತು ಇದು ಟರ್ಮರಿಕ್ ಪೌಡರ್, ಮತ್ತು ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ತೊಗೊಂಡಿದ್ದೀವಿ. ಓಕೆ ವೀಕ್ಷಕರೇ, ಈಗ ಸ್ಟಾರ್ಟ್ ಮಾಡೋಣ. ಬಹಳ ಸಿಂಪಲ್ ಆಗಿದೆ. ಫಸ್ಟ್ ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಏನೇನು ಬೇಕೋ ಅದನ್ನು ಫಸ್ಟು ಹಾಕ್ಕೊಳ್ಳೋಣ. ಅದಕ್ಕೂ ಮುಂಚೆ ಫಸ್ಟು ಈ ಚಿಲ್ಲಿ, ಪುದೀನ, ದೆನ್ ಚಿಲ್ಲಿ, ಗಾರ್ಲಿಕ್ ಮತ್ತು ಜಿಂಜರ್ನ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಓಕೆ, ನಾನೀಗ ಈ ಜಾರಿಗೆ ಗಾರ್ಲಿಕ್ನ ನಾನಿಲ್ಲಿ ಹೆಚ್ಚು ಕಮ್ಮಿ ಒಂದು 3/4 kg ಆಗಿರೋದ್ರಿಂದ ಒಂದು 2ರಿಂದ ನೀವು ಅದು ಎಷ್ಟು ದಪ್ಪ ಇರುತ್ತೆ ಬೆಳ್ಳುಳ್ಳಿ ಅನ್ನೋದ್ರ ಮೇಲೆ ಡಿಸೈಡ್ ಮಾಡ್ಕೋಬೋದು. ನಾವು ಒಂದು 2ರಿಂದ 3 ಬೆಳ್ಳುಳ್ಳಿವರೆಗೂ ಇಲ್ಲಿ ತೊಗೊಂಡಿದ್ದೀನಿ. ಮತ್ತು ಇದು ಜಿಂಜರ್ ಕೂಡ ಅಷ್ಟೇ, ಇಷ್ಟನ್ನು ಇದು ಮಾಡ್ಕೊಂಡಿದ್ದೀನಿ. ಮತ್ತು ಪುದೀನ ಸಾಮಾನ್ಯ ಎಲ್ಲರೂ ಹಾಕೋಕ್ಕೆ ಹೋಗಲ್ಲ, ಬಟ್ ನೀವು ಪುದೀನ ಹಾಕಿ ಒಂದು ಸತಿ ಮಾಡಿ ನೋಡಿ ವೀಕ್ಷಕರೇ, ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ನಿಮ್ಗೆ ಆ ಫ್ಲೇವರ್ ಫೀಲ್ ಆಗುತ್ತೆ. ಮತ್ತು ಚಿಲ್ಲಿ. ಸೊ ಇಷ್ಟನ್ನು ಈಗ ನಾನು ಗ್ರೈಂಡ್ ಮಾಡ್ಕೋತೀನಿ. ಓಕೆ ವೀಕ್ಷಕರೇ, ಈಗ ನಾನು ಅದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟನ್ನ ಈಗ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಸಾಕು. ಸೊ ವೀಕ್ಷಕರೇ, ಈಗ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದೊಂದೇ ಇಲ್ಲಿ ಆ್ಯಡ್ ಮಾಡ್ಕೊಂಡು ಹೋಗ್ಬಿಡೋಣ. ಫಸ್ಟಿಗೆ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೋತೀನಿ, ಅದಾದಮೇಲೆ ಮೈದಾ, ಇದೆಲ್ಲನೂ ಕೂಡ ಬೈಂಡಿಂಗ್ ಏಜೆಂಟ್ಸು, ಮತ್ತು ಕಾರ್ನ್ಫ್ಲೋರ್, ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಮೆಣಸಿನ ಪುಡಿ, ಟರ್ಮರಿಕ್ ಪೌಡರು, ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮೊಟ್ಟೆ ತೊಗೊಂಡಿದ್ದೀವಲ್ಲ, ಸೊ ಈಗ ಎಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಂಗೆ ನೀವು ಸ್ಪೂನಲ್ಲಿ ಅನಿಸಿದ್ರೆ ನಿಮ್ಗೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ನಿಮಗೆ ಕೈಯೇ ಕಂಫರ್ಟ್ ಅನಿಸಿದ್ರೆ ಕೈಯಲ್ಲಾದ್ರೂ ಮಾಡ್ಕೋಬೋದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಮಿನಿಮಮ್ 30 ಮಿನಿಟ್ಸ್ ಆದ್ರೂ ಬಿಡಬೇಕು. ಯಾಕಂದರೆ ಅದೆಲ್ಲ ಖಾರ ಮಸಾಲ ಏನೇನಿದೆ ಅಲ್ಲ ಅದೆಲ್ಲನೂ ಕೂಡ ಚಿಕನ್ ಜೊತೆ ಚೆನ್ನಾಗಿ ಬೆರಿಬೇಕದು. 1/2 ಅವರ್ಗಿಂತ 1 ಅವರ್ ಬಿಟ್ಟು ನಡೆಯುತ್ತೆ, ಬಟ್ ಇಲ್ಲ ಟೈಮ್ ಕಡಿಮೆ ಇದೆ ಅನ್ಬೇಕಾದ್ರೆ ನೀವು ಒಂದು 1/2 ಅವರ್ ಮ್ಯಾರಿನೇಟ್ ಮಾಡೋದು ಸಾಕು ವೀಕ್ಷಕರೇ. ಓಕೆ ವೀಕ್ಷಕರೇ, ಈಗ ಚೆನ್ನಾಗಿ ಬೆರ್ತಿದೆ, ಇದು ಒಂದಕ್ಕೊಂದು ಮಿಕ್ಸ್ ಆಗಿದೆ ಎಲ್ಲನೂ. ಈಗ ನಿಂಬೆಹಣ್ಣು ಲೆಮನ್ ಒಂದು ಹಾಕೊಂಡ್ಬಿಡ್ತೀನಿ ನಾನು. ಒಂದು ಹಾಕೊಂಡ್ರು ಸಾಕು ಅನಿಸುತ್ತೆ. ಅದು ನೀರು ಹೇಗಿರುತ್ತೆ ಅನ್ನೋದು, ತುಂಬ ನೀರಿದೆ ಅಂತ ಹೇಳಿದ್ರೆ
1 ಲೆಮನ್ ಸಾಕಾಗುತ್ತೆ. ಯಾಕೆ ಅಂದರೆ ಓಕೆ, ಈಗ ಲೆಮನ್ ಹಾಕಿದ್ದೀವಿ. ನೀರು ಜಾಸ್ತಿ ಇರೋ ಲೆಮನ್ ಆದರೆ ಒಂದಾದರೂ ಸಾಕಾಗ್ಬೋದು ವೀಕ್ಷಕರೇ. ಇದು ಏನಕ್ಕೆ ಅಂದರೆ ಸ್ವಲ್ಪ ಹೀಟ್ ಇರುತ್ತಲ್ಲ, ಚಿಕನ್ ಅಂದರೆ ಹೀಟ್ ಅಂತಾರೆ, ಅದನ್ನು ಸ್ವಲ್ಪ ಡೈಲ್ಯೂಟ್ ಮಾಡೋಕ್ಕೋಸ್ಕರ ಅಷ್ಟೇ ಲೆಮನ್ ಹಾಕೋದು. ಬಟ್ ಅದು ಟೇಸ್ಟ್ ಕೂಡ ಅದರದ್ದೇ ಆದ ಟೇಸ್ಟು ಆ್ಯಡ್ ಆಗುತ್ತೆ. ಸೊ ಈಗ ಇದು ಮ್ಯಾರಿನೇಷನ್ ರೆಡಿ ಇದೆ. ನಾವೀಗ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ಮಿನಿಮಮ್ ಒಂದು ಹಾಫ್ ಆನ್ ಅವರಿಂದ 1 ಅವರ್ವರೆಗೂ ಬಿಟ್ಟರು ಸಾಕು. ಅದೆಲ್ಲನೂ ಕೂಡ ಕಂಪ್ಲೀಟಾಗಿ ಬೈಂಡ್ ಆಗುತ್ತೆ. ಸೊ ಈಗ ಇದನ್ನು ಮ್ಯಾರಿನೇಟ್ ಆಗೋಕ್ಕೆ ಬಿಡೋಣ. ಓಕೆ ವೀಕ್ಷಕರೇ, ಈಗ ಮ್ಯಾರಿನೇಟ್ ಆಗಿದೆ. ನಾನು ಆಲ್ಮೋಸ್ಟ್ 1 ಅವರ್ ಬಿಟ್ಟಿದ್ದೀನಿ ಇದನ್ನು. ಸೊ ಕಂಪ್ಲೀಟಾಗಿ ಮ್ಯಾರಿನೇಟ್ ಆಗಿದೆ ನೋಡಿ. ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಂಡಿದೆ ಮಸಾಲ. ಸೊ ನಾನು ಎಣ್ಣೆ ಕೂಡ ಇಲ್ಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಎಣ್ಣೆ ಕೂಡ ಕಾದಿದೆ. ಈಗ ನಾವು ಕರಿಯೋದನ್ನು ಶುರು ಮಾಡ್ಕೊಳ್ಳೋಣ. ಓಕೆ ವೀಕ್ಷಕರೇ, ಎಣ್ಣೆ ಕಾದಿದೆ. ಈಗ ಒಂದೊಂದನ್ನೇ ಇದು ಮಾಡ್ತಾ ಹೋಗೋಣ. ಅದು ಹೆಚ್ಚು ಕಮ್ಮಿ ಆ ಪೀಸ್ಗಳು ಮುಳುಗಷ್ಟು ಎಣ್ಣೆ ಇದ್ದರೆ ಸಾಕು. ಯಾಕಂದರೆ ಅದಾದಮೇಲೆ ಈ ಎಣ್ಣೆ ರೀಯೂಸ್ ಮಾಡಲಿಕ್ಕೂ ಬರೋದಿಲ್ಲ. ಸೊ ನೀವು ನೋಡಿಕೊಂಡು ಎಣ್ಣೆನ ತಗೊಳ್ಳಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಸೊ ಫ್ಲೇಮು ಆದಷ್ಟು ಮೀಡಿಯಮ್ ಫ್ಲೇಮಿಗೆ ಇಟ್ಕೊಳ್ಳಿ. ಆವಾಗ ಅದು ಬೇಯೋದು ಕರೆಕ್ಟಾಗಿ ಆಗುತ್ತೆ. ಇಲ್ಲಾಂದರೆ ಅದು ಕಲರ್ ಚೇಂಜ್ ಆಗುತ್ತೆ, ಬಟ್ ಒಳಗೆ ಬೆಂದಿರಲ್ಲ. ಸೊ ಚಿಕನ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ರೇ ಅದು ಟೇಸ್ಟು ಮತ್ತು ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಅದನ್ನು ನಾವು ಜಾಸ್ತಿ ಇದು ತಿರುವಾಕೋ ಅವಶ್ಯಕತೆಯೂ ಇಲ್ಲ. ಅದು ಸ್ವಲ್ಪ ನಾವು ಸ್ಪೇಸ್ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಬಿಟ್ರೆ ಅದ್ರ ಪಾಡಿಗೆ ಅದು ಬೇಯ್ಕೊಳ್ಳುತ್ತದು. ಅದು ಬೇಯ್ತಾ ಇದೆ ವೀಕ್ಷಕರೇ. ಪ್ಲೀಸ್ ನೋಡಿ ವೀಕ್ಷಕರೇ, ಎಲ್ಲೂ ಎಣ್ಣೆಯಲ್ಲಿ ಒಂಚೂರು ಯಾವುದೇ ಇಂಗ್ರೀಡಿಯೆಂಟ್ಸು ಬಿಟ್ಕೊಂಡಿಲ್ಲ. ಯಾಕಂದರೆ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಅಕ್ಕಿ, ಮೈದಾ ಮತ್ತು ಕಾರ್ನ್ಫ್ಲೋರ್ ಹಾಕಿರೋ ಉದ್ದೇಶನೇ ಇದು. ಪ್ರಾಪರಾಗಿ ಬೈಂಡಿಂಗ್ ಆಗುತ್ತೆ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಯಾವುದು ಬಿಡ್ಕೋತಾ ಇಲ್ಲ. ಅದು ಫುಲ್ಲು ಡೀಪ್ ಫ್ರೈ ಆದಮೇಲೂ ನಾನು ನಿಮಗೆ ತೋರಿಸ್ತೀನಿ. ಸೊ ವೀಕ್ಷಕರೇ, ಇದು ಆಲ್ಮೋಸ್ಟ್ ಇವಾಗ ಬೆಂದಿದೆ. ಕಲರ್ ಕೂಡ ಸ್ವಲ್ಪ ಅಂದರೆ ರೆಡ್ ಕಲರಿಂದ ಬ್ರೌನಿಶಿಗೆ ಟರ್ನ್ ಆಗುತ್ತೆ. ಇದಕ್ಕೂ ಬೋಂಡಾಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ ವೀಕ್ಷಕರೇ. ಇದು ಸ್ವಲ್ಪ ಬೇಯಲಿಕ್ಕೆ ಜಾಸ್ತಿ ಹೊತ್ತು ಬಿಡಬೇಕು. ಯಾಕಂದರೆ ಚಿಕನ್ ಆಗಿರೋದ್ರಿಂದ ಅದು ಒಳಗೆ ಬೇಯ್ದಲ್ಲೇ ಇದ್ದರೆ ಅದು ಚೆನ್ನಾಗಿರೋದಿಲ್ಲ. ಸೊ ಈಗ ಕಂಪ್ಲೀಟ್ ಬೆಂದಿದೆ. ಈಗ ನಾವು ತೆಗಿಲಿಕ್ಕೆ ರೆಡಿ ಇದೆ. ಅದು ತೆಗಿಯೋಣ ಅದನ್ನು. ನೋಡಿ ವೀಕ್ಷಕರೇ, ನೀವು ಎಣ್ಣೆನೂ ನೋಡ್ಬೋದು. ನಾನು ಹೇಳಿದಾಗೆ ಒಂದು ಚೂರು ಯಾವುದೇ ಇಂಗ್ರೀಡಿಯೆಂಟ್ಸು ಬಿಟ್ಕೊಂಡಿಲ್ಲ ಅದು. ಸೊ ಕರೆಕ್ಟಾಗಿ ಮ್ಯಾರಿನೇಟ್ ಆಗಿದೆ, ಪ್ರಾಪರಾಗಿ ಬೈಂಡಿಂಗ್ ಕೂಡ ಆಗಿದೆ. ನೋಡ್ತಾ ಇದ್ದೀರಲ್ಲ. ಸೊ ಚಿಕನ್ ಇದು ಕಬಾಬ್, ದೇಸಿ ಸ್ಟೈಲ್ ಚಿಕನ್ ಕಬಾಬ್ ರೆಡಿಯಾಗಿದೆ ಸ್ನೇಹಿತರೆ. ನೋಡಿದ್ರೆ ವೀಕ್ಷಕರೇ, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುವಂಥ ದೇಸಿ ಸ್ಟೈಲ್ ಚಿಕನ್ ಕಬಾಬ್ ತಿನ್ನಲು ರೆಡಿ ಇದೆ. ನೋಡಿ, ನೀವು ಇದನ್ನು ಬೆಂದಿರೋದು ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಆಯಿಲೆಲ್ಲ ಮನೆಯಲ್ಲೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ದೇಸಿ ಸ್ಟೈಲಲ್ಲಿ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿದೆ. ಖಂಡಿತ ಟ್ರೈ ಮಾಡಿ ವೀಕ್ಷಕರೇ. ನಿಮಗೆ ಇದನ್ನು ಟ್ರೈ ಮಾಡಿ ಏನಾದ್ರು ಕಮೆಂಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಥ್ಯಾಂಕ್ ಯು.